Hello all, Namaste, welcome back to my channel. Nanu Lavanya Madhubhavan. I'm a certified dietitian and a nutritionist. And today I'm here with another interesting topic, that is why one should not skip their breakfast. ಅಂದರೆ ಯಾಕೆ ಒಬ್ಬ ಮನುಷ್ಯ ಅವರ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಬಾರ್ದು, ಯಾಕೆ ಅವ್ರದ್ದು ಒಂದು ಡೈಲಿ ಲೈಫ್ ರೂಟೀನಲ್ಲಿ ಅವ್ರ ಬ್ರೇಕ್ಫಾಸ್ಟ್ ತುಂಬ ಮುಖ್ಯವಾಗಿರೋಂಥ ಒಂದು ಅಂಶ ಆಗಿರುತ್ತೆ. ಓಕೆ, ಸೊ ಇವಾಗ ಒಂದು ಪರ್ಟಿಕ್ಯುಲರ್ ಆಗಿ ಊಟ ಅಂತಲೇ ತೊಗೊಂಡ್ರೆ, ಸೊ ಐ ವಿಲ್ ಬಿ ಕನ್ಸಿಡರಿಂಗ್ ದ ಬ್ರೇಕ್ಫಾಸ್ಟ್ ಈಸ್ ಅ ಮೇಜರ್ ಇಂಪಾರ್ಟೆಂಟ್ ಪಾರ್ಟ್. ಓಕೆ, ಸೊ ಇವಾಗ ನೀವು ಕೇಳಿರ್ಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ನ ರಾಜನ್ ಥರ ತಿನ್ನು, ಮಧ್ಯಾಹ್ನ ಲಂಚ್ನ ಸೊ ಮಂತ್ರಿ ಥರ ತಿನ್ನು, ಆ್ಯಂಡ್ ಡಿನ್ನರ್ ಬಂದು ಭಿಕ್ಷಕನ್ ಥರ ತಿನ್ನು. ಸೊ ದಟ್ ವಾಟ್ಸ್ ಇಟ್ ಮೀನ್ಸ್ ಇಸ್, ಸೊ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ನ ಎಷ್ಟು ಹೆಲ್ದಿಯಾಗಿ ನಿಮ್ಮ ಪ್ಲೇಟ್ನ ಇಟ್ಕೊಂಡಿರ್ತೀರೋ, ಅಂದರೆ ಎಲ್ಲ ಇರಬೇಕು ಅದರಲ್ಲಿ. ದಟ್ ಮೀನ್ಸ್ ಫೈಬರ್ ಇರಬೇಕು, ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಮಿನರಲ್ಸ್ ಇರಬೇಕು, ವಿಟಮಿನ್ಸ್ ಇರಬೇಕು, ಪ್ರೋಟೀನ್ ಇರಬೇಕು, ಫ್ಯಾಟ್ ಇರಬೇಕು, ದಟ್ ಈಸ್ ಗುಡ್ ಫ್ಯಾಟ್. ಓಕೆ, ಸೊ ಇದೆಲ್ಲ ಇದ್ದಾಗ ಅದೊಂದು ಬ್ಯಾಲೆನ್ಸ್ ಡಯಟ್ ಆಗುತ್ತೆ, ಆ ಪ್ಲೇಟು ಸೊ ಹೆಲ್ದಿ ಬೌಲ್ ಆಗುತ್ತೆ. ಸೊ ಇದೆಲ್ಲ ಇನ್ಕ್ಲೂಡ್ ಮಾಡಬೇಕಾಗಿರೋದು ನೀವು ಎಲ್ಲ ಅಂದರೆ ಡಿನ್ನರಲ್ಲೂ ಇರಬೇಕು, ಲಂಚಲ್ಲೂ ಇರಬೇಕು, ಬ್ರೇಕ್ಫಾಸ್ಟಲ್ಲೂ ಇರಬೇಕು. ಬಟ್ ಮೇಜರ್ ಪೋರ್ಷನ್ ವೆನ್ ಕಮ್ಸ್ ಟು ಬ್ರೇಕ್ಫಾಸ್ಟ್, ಬಿಕಾಸ್ ನೀವು ಎವ್ರಿ ಲೈಕ್ ಡೇ ಇಲ್ಲಿ ನಿಮ್ದು ರುಟೀನ್ ಏನಿರುತ್ತೆ ಅದೆಲ್ಲನೂ ಕರೆಕ್ಟಾಗಿ ಫಾಲೋ ಅಪ್ ಆಗಬೇಕು ಅಂತ ಅಂದರೆ ನಿಮ್ದು ಏನೇನು ಕೆಲಸ ಕಾರ್ಯಗಳಿರುತ್ತೋ ಎವ್ರಿ ಡೇ, ಸ್ವಲ್ಪ ನೀವು ವರ್ಕ್ ಹೋಗ್ಬೋದು, ಇಲ್ಲ ಬೇರೆ ಏನೋ ನಿಮ್ದು ಆ್ಯಕ್ಟಿವಿಟೀಸ್ ಇರುತ್ತೆ ಪರ್ಟಿಕ್ಯುಲರ್ ಡೇಗೆ. ಸೊ ನೀವು ಆ ಡೇ ಫುಲ್ ಎನರ್ಜೆಟಿಕ್ ಆಗಿ ಇರಬೇಕು ಅಂತ ಅಂದರೆ ನಿಮ್ಮ ಬ್ರೇಕ್ಫಾಸ್ಟ್ ಕರೆಕ್ಟಾಗಿ ಆಗಿರಬೇಕು. ಸೊ ದೆನ್ ಓನ್ಲಿ ಯು ಕ್ಯಾನ್ ಡೂ ಆಲ್ ಯುವರ್ ವರ್ಕ್ ವೆರಿ ಎಫಿಷಿಯೆಂಟ್ಲಿ ಆ್ಯಂಡ್ ಪ್ರೊಡಕ್ಟಿವ್ಲಿ. Okay, so here I'll be going with the 3 reasons why you should not skip your breakfast. That is the top 3 reasons which I felt according to my experience. Okay, so that is the first thing is the first reason why you should not skip your breakfast is, so you will be end up in eating everything. That is, it will be going to lead overeating. ಸೊ ಏನಾಗುತ್ತೆ ಅಂತ ಅಂದರೆ, ನೀವು ಸಂಜೆ ಅಷ್ಟರಲ್ಲಿ ಅಥವಾ ನೈಟ್ ಅಷ್ಟರಲ್ಲಿ ಮಲಗೋ ಅಷ್ಟರಲ್ಲಿ ಓವರ್ ಈಟ್ ಮಾಡಿಬಿಟ್ಟಿರ್ತೀರ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿರ್ತೀರಲ್ಲ, ನಿಮಗೆ ಸಫಿಷಿಯೆಂಟಾಗಿ ಏನೇನು ಪ್ರಾಪರ್ ನ್ಯೂಟ್ರಿಯೆಂಟ್ಸ್ ಹೋಗಬೇಕೋ ಅದೆಲ್ಲನೂ ನಿಮ್ಮ ದೇಹಕ್ಕೆ ಹೋಗಿರೋಲ್ಲ. ಸೊ ಮಧ್ಯಾಹ್ನ ಆಗ್ತಾ ನಿಮಗೆ ಲೈಕ್ ಸಮಥಿಂಗ್ ಯು ವಿಲ್ ಬಿ ಫೀಲ್ ಲೈಕ್ ಸಮಥಿಂಗ್ ಈಸ್ ಮಿಸ್ಸಿಂಗ್. ಸೊ ಏನು ಮಾಡ್ತೀರಾ ಅಂತ ಸಿಕ್ಕಿದೆಲ್ಲನೂ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರಾ. ಮಧ್ಯಾಹ್ನನೂ ಸ್ವಲ್ಪ ಅವಾಯ್ಡ್ ಮಾಡ್ತೀರಾ ಅಂತ ಅನ್ಕೊಳ್ಳಿ, ಇಲ್ಲ ಐ ಆಮ್ ಆನ್ ಡಯಟ್, ಸೊ ಯು ವಿಲ್ ಬಿ ಅವೇರ್ ಆಫ್ ದ ಕಾನ್ಷಿಯಸ್ನೆಸ್. ನಿಮ್ಗೆ ಆ ಕಾನ್ಷಿಯಸ್ ಇರುತ್ತೆ, ಇಲ್ಲ ನಾನು ಡಯಟಲ್ಲಿ ಇದ್ದೀನಿ, ಇದೆಲ್ಲ ಅನ್ಹೆಲ್ದಿ ಫುಡ್ ಇರ್ಬೋದು, ಅನ್ಹೆಲ್ದಿ ಫುಡ್ ಇರುತ್ತೆ, ತಿನ್ನಬಾರ್ದು ಆ ಥರ ಎಲ್ಲ. ಬಟ್ ಸಂಜೆ ಅಷ್ಟರಲ್ಲಿ ಮಲ್ಕೊಳೋ ಟೈಮಲ್ಲಿ ಅಂತೂ ನೀವು ಫ್ರಿಜ್ ಓಪನ್ ಮಾಡಿ ಏನಿದೆ ಏನಿಲ್ಲ, ಸೊ ಎಲ್ಲನೂ ಏನೇನು ತಿನ್ನಬಾರ್ದು ಅಂತ ಅವಾಯ್ಡ್ ಮಾಡಿರ್ತೀರೋ ಎಲ್ಲನೂ ಯು ವಿಲ್ ಬಿ ಎಂಡ್ ಅಪ್ ಇನ್ ಈಟಿಂಗ್ ಎವ್ರಿಥಿಂಗ್. ಸೊ ದಟ್ ವಿಲ್ ಬಿ ಲೀಡಿಂಗ್ ಟು ಓವರ್ ಈಟಿಂಗ್. ಅದೇ ನೀವು ಪ್ರಾಪರಾಗಿ ಬ್ರೇಕ್ಫಾಸ್ಟ್ ತಿಂದಿದ್ದೀರಾ ಅಂತ ಅಂದ್ಕೊಳ್ಳಿ, ಸೊ ನಿಮ್ಗೊಂದು ಕಾನ್ಷಿಯಸ್ನೆಸ್ ಇರುತ್ತೆ, ಸೊ ನಾನು ಬ್ರೇಕ್ಫಾಸ್ಟ್ ತಿಂದಿದ್ದೀನಿ, ಆ್ಯಂಡ್ ನಿಮ್ಮದು ಫೀಲಿಂಗ್ ಕೂಡ ಅದೇ ಥರ ಇರುತ್ತೆ. ನೀವು ಫುಲ್ ಆಗಿರ್ತೀರ, ನಿಮ್ಗೇನೋ ಹಂಗ್ರಿನೆಸ್ ಫೀಲ್ ಆಗ್ತಾ ಇರಲ್ಲ. ಆವಾಗ ನಿಮ್ಗೆ ಏನೇನೋ ಸಿಕ್ಕಿದೆಲ್ಲ ತಿನ್ನಬೇಕು, ಅದು ಹೆಲ್ದಿ ಅಲ್ಲ ಅಂತ ಗೊತ್ತಿರುತ್ತೆ, ನಿಮಗೆ ಮನಸ್ಸಿಗೆ ಅದು ಗೊತ್ತಿರುತ್ತೆ, ನಿಮ್ಮ ಮೈಂಡಿಗೆ ಗೊತ್ತಿರುತ್ತೆ ಅದು ಹೆಲ್ದಿ ಅಲ್ಲ ಅಂತ. ಬಟ್ ಆಲ್ಸೋ ನಿಮ್ಗೆ ಆ ಫೀಲಿಂಗ್ ಇರುತ್ತೆ, ನಿಮ್ಗೆ ಬಿಕಾಸ್ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿರ್ತೀರ, ಎಂಟಿನೆಸ್ ಇರುತ್ತೆ ನಿಮ್ಮದು ಸ್ಟಮಕಲ್ಲಿ. ಸೊ ಅದೇನು ಮಾಡುತ್ತೆ ಅಂದರೆ ನಿಮಗೆ ಓವರ್ ಇಟ್ ಮಾಡೋಕ್ಕೆ ಜಾಸ್ತಿ ಮೋಟಿವೇಟ್ ಮಾಡುತ್ತೆ. ಸೊ ಆಲ್ವೇಸ್ ಡೂ ಪ್ರಿಫರ್ ಟು ಹ್ಯಾವ್ ಯುವರ್ ಬ್ರೇಕ್ಫಾಸ್ಟ್, ನಾಟ್ ಟು ಸ್ಕಿಪ್ ಇಟ್. ಓಕೆ, ಆ ಹೆಲ್ದಿ ಬ್ರೇಕ್ಫಾಸ್ಟ್ ಏನಾಗುತ್ತೋ ಅದನ್ನ ನೀವು ಬ್ರೇಕ್ಫಾಸ್ಟ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಆ್ಯಂಡ್ ದ ಸೆಕೆಂಡ್ ರೀಸನ್ ವಿಚ್ ಐ ವುಡ್ ಫೀಲ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಈಸ್, ಸೊ ಯು ವಿಲ್ ಬಿ ಲೂಸಿಂಗ್ ಯುವರ್ ಕಾನ್ಸಂಟ್ರೇಷನ್, ಬಿಕಾಸ್ ನಿಮಗೆ ಪ್ರಾಪರಾಗಿ ಫುಡ್ ಹೋಗಿರಲ್ಲ. ಸೊ ಏನಾಗುತ್ತೆ ಅಂದರೆ ನಿಮ್ಗೆ ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್ ಆಗುತ್ತೆ, ಆ್ಯಂಡ್ ಆ ಎಂಟೈರ್ ಡೇ ನಿಮ್ಮದು ಪ್ರೊಡಕ್ಟಿವಿಟಿ ಅಬ್ಸರ್ವ್ ಮಾಡಿ ಬೇಕಾದರೆ. ಸೊ ನೀವು ಬ್ರೇಕ್ಫಾಸ್ಟ್ ಸಫಿಷಿಯೆಂಟಾಗಿ ನೀವು ಬ್ರೇಕ್ಫಾಸ್ಟ್ ತಿಂದಿದ್ದಿನ ನಿಮ್ಮದು ಕಾನ್ಸಂಟ್ರೇಷನ್ ಯಾವ ಥರ ಇರುತ್ತೆ, ಆ್ಯಂಡ್ ಪ್ರೊಡಕ್ಟಿವಿಟಿ ನಿಮ್ದು ಆ ಡೇ ಪ್ರೊಡಕ್ಟಿವಿಟಿ ಯಾವ ಥರ ಇರುತ್ತೆ. ಆ್ಯಂಡ್ ನೀವು ಒಂದಿನ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿ ಟ್ರಯಲ್ ಮಾಡಿ ನೋಡಿ. ಸೊ ಆ ದಿನದ ನಿಮ್ಮದು ಲೈಕ್ ಕಾನ್ಸಂಟ್ರೇಷನ್ ಅಂದರೆ ನಿಮಗೆ ವರ್ಕ್ ಮೇಲೆ ತೊಗೊಳ್ಳಿ, ವರ್ಕ್ ಮೇಲಿರೋಂಥ ಕಾನ್ಸಂಟ್ರೇಷನ್ ಏನಾಗಿರುತ್ತೆ ಆ ದಿನ, ಆ್ಯಂಡ್ ಆ ಪ್ರೊಡಕ್ಟಿವಿಟಿ ಏನಾಗಿರುತ್ತೆ. ಸೊ ಇದೆಲ್ಲ ನೀವು ಕಂಪೇರ್ ಮಾಡ್ಬೋದು. ನೀವು ಇದನ್ನ ಒಂದು ಲೈಕ್ ಟ್ರಯಲ್ ಥರ ಮಾಡಿ ನೀವು ಕಂಪೇರ್ ಮಾಡಿ ನೋಡ್ಬೋದು. ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿದ್ರೆ ನಿಮ್ಮದು ಡೇ ಯಾವ ಥರ ಇರುತ್ತೆ, ನಿಮ್ಮ ಕಾನ್ಸಂಟ್ರೇಷನ್ ಯಾವ ಥರ ಇರುತ್ತೆ, ನಿಮ್ಮ ಪ್ರೊಡಕ್ಟಿವಿಟಿ ಆ ಡೇ ಅಲ್ಲಿ ಹೆಂಗಿರುತ್ತೆ, ಇದೆಲ್ಲ ನೀವು ಕಂಪೇರ್ ಮಾಡ್ಕೋಬೋದು. ಆ್ಯಂಡ್ ಯು ವಿಲ್ ಬಿ ಎಂಡ್ ಅಪ್ ಇನ್ ಹ್ಯಾಂಗ್ರಿನೆಸ್. ಸೊ ಇಂಗ್ಲೀಷಲ್ಲಿದೆ, ಹಂಗ್ರಿ ಈಸ್ ಹಸಿವು, ರೈಟ್, ಆ್ಯಂಡ್ ಆ್ಯಂಗ್ರಿ ಕೋಪ. ಸೊ ಇದೆರಡು ಮಿಕ್ಸ್ ಆಗಿ ಹೋಗ್ಬಿಡುತ್ತೆ, ನಿಮಗೆ ಹ್ಯಾಂಗ್ರಿ ಆಗುತ್ತೆ. ಹಂಗ್ರಿನೂ ಅಲ್ಲ ಆ್ಯಂಗ್ರಿನೂ ಅಲ್ಲ, ಇಟ್ ವಿಲ್ ಬಿ ಗೋಯಿಂಗ್ ಟು ಟರ್ನ್ ಔಟ್ ಇನ್ ಟು ಹ್ಯಾಂಗ್ರಿನೆಸ್ ಆಗೋಗ್ಬಿಡುತ್ತೆ. ಬಿಕಾಸ್ ಹಸಿವಿಂದ ಬರೋವಂಥ ಕೋಪ ಏನಾಗುತ್ತೆ, ನಿಮ್ಮ ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ, ಆ ಪ್ರೊಡಕ್ಟಿವಿಟಿ ಇರೋಲ್ಲ, ನಿಮ್ಗೆ ಏನೋ ಒಂಥರ ಬಾಡಿಲಿ ಕಸಿವಿಸಿ ಅನಿಸ್ತಿರುತ್ತೆ, ಹಿಂಸೆ ಅಂತ ಅನಿಸ್ತಾ ಇರುತ್ತೆ. ಆಗ ಏನು ಮಾಡ್ತೀರಾ ಅಂತ ಅಂದರೆ, ನೀವು ಎಲ್ಲರ ಮೇಲೂ ಕೂಡ ನಿಮ್ಗೆ ಆ ಕೋಪ ತೋರ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಆ ಹಸಿವು ನಿಮಗೆ ಕೋಪನ ತರಿಸುತ್ತೆ.
ಆ ಕೋಪ ನೀವು ಎಲ್ಲರ ಮೇಲೂ ಸಿಕ್ತವ್ರ ಮೇಲೆ ಎಲ್ಲಾನು ತೋರ್ಸೋಕೆ ಸ್ಟಾರ್ಟ್ ಮಾಡ್ತೀರಾ, ಆ್ಯಂಡ್ ಇಟ್ ವಿಲ್ ಬಿ ಗೋಯಿಂಗ್ ಟು ಅಫೆಕ್ಟ್ ಯುವರ್ career life or the personal life as well. Okay, so the first thing is you'll be going to end up in overeating, and the second thing is hungriness, and the third reason why one should not skip their breakfast is, so it will be end up in nutrient deficiencies. ಲೈಕ್ ನೀವು ಬ್ರೇಕ್ಫಾಸ್ಟ್ನ ಕಂಟಿನ್ಯೂಸ್ ಆಗಿ ತಿಂತಾ ಇದ್ದೀರಾ ಅಂತ ನೀವು ಲಾಸ್ಟ್ ನೈಟ್ ಪ್ಲ್ಯಾನ್ ಮಾಡಿರ್ತೀರ. ಸೊ ನಾನು ಏನು ಮಾಡಬೇಕು ಬೆಳಗ್ಗೆ ಬ್ರೇಕ್ಫಾಸ್ಟು, ಏನೇನು ಇನ್ಕ್ಲೂಡ್ ಮಾಡ್ಕೋಬೇಕು ಅದರಲ್ಲಿ, ಲೈಕ್ ಪ್ರಾಪರಾಗಿ ವೆಜಿಟೇಬಲ್ಸು, ಸಪೋಸ್ ಫ್ರೂಟ್ಸ್ ಅಂತ ಅಂದ್ಕೊಳ್ಳಿ, ಇಲ್ಲ ಅಂತಂದರೆ ಡ್ರೈ ಫ್ರೂಟ್ಸ್ನ ನೀವು ಲಾಸ್ಟ್ ನೈಟೇ ಸೋಕ್ ಮಾಡಿ ಯು ಕುಡ್ ಲೈಕ್ ಹ್ಯಾವ್ ಇಟ್ ಇನ್ ದ ನೆಕ್ಸ್ಟ್ ಮಾರ್ನಿಂಗ್. ಸೊ ಸಮಥಿಂಗ್ ಲೈಕ್ ದಿಸ್ ನೀವು ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ಬ್ರೇಕ್ಫಾಸ್ಟ್ ನೀವು ತಿನ್ನಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಮನೇಲಿ, ಸೊ ನೀವು ಆಬ್ವಿಯಸ್ಲಿ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರ್ತೀರ. ಈ ಥರ ಏನಾದರೂ ಒಂದು ನಡೆದಿರುತ್ತೆ ಅಲ್ಲ, ಆಗ ನಿಮಗೆ ಸಫಿಷಿಯಂಟ್ ಅಮೌಂಟ್ ಆಫ್ ನ್ಯೂಟ್ರಿಯೆಂಟ್ಸ್ ಹೋಗುತ್ತೆ ಬಾಡಿ. ನೀವು ಮುಂಚೆನೇ ಪ್ಲ್ಯಾನ್ ಮಾಡಿ ಇದು ತಿನ್ನಬೇಕು ಅದು ತಿನ್ನಬೇಕು ಅಂತ ಅದಕ್ಕೆ ಪ್ಲ್ಯಾನ್ ಮಾಡಿದ್ದಾಗ ಸೊ ನಿಮಗೆ ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸೀಸ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಅದೇ ನೀವು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿ ಡೈರೆಕ್ಟ್ ಲಂಚಿಗೆ ಹೋಗ್ತೀರಾ ಅಂತ ಅಂದ್ಕೊಳ್ಳಿ. ಇವಾಗ ಆಫೀಸಲ್ಲಿ ಕ್ಯಾಂಟೀನ್ಸ್, ಯೂಶ್ವಲಿ ಮೆಜಾರಿಟಿ ಆಫ್ ದ ಕಂಪನೀಸಲ್ಲಿ ಇಲ್ಲ ವರ್ಕ್ ಪ್ಲೇಸಸಲ್ಲಿ ಕ್ಯಾಂಟೀನ್ಸ್ ಇರುತ್ತೆ. ಸೊ ಯೂಶ್ವಲಿ ಕ್ಯಾಂಟೀನ್ ಫುಡ್ಡಲ್ಲಿ ಅಷ್ಟೊಂದು ನ್ಯೂಟ್ರಿಯೆಂಟ್ ರಿಚ್ ಫುಡ್ ಅಲ್ಲ ಅದು ಕ್ಯಾಂಟೀನ್ ಫುಡ್ಡು. ನೀವು ಏನಂದರೆ ಹಾರ್ಡ್ಲಿ ಒಂದು ಫ್ಯೂ ಪೀಸಸ್ ಆಫ್ ವೆಜಿಟೇಬಲ್ಸ್ ಯು ಕುಡ್ ಫೈಂಡ್ ದೇರ್, ಕರೆಕ್ಟಾ? ಸೊ ಏನಾಗುತ್ತೆ ಅಂದರೆ ಅದು ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸ್ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ನೀವು ಮತ್ತೆ ನೈಟ್ ಬರ್ತೀರಾ, ನೀವು ಲೈಕ್ ಆಫೀಸಿಂದ ಮನೆಗೆ ಬರೋ ಅಷ್ಟರಲ್ಲಿ ಯು ವಿಲ್ ಬಿ ಟಯರ್ಡ್, ರೈಟ್? ಏನೋ ಒಂದು ಅವಾಗಲೂ ಕೂಡ ಏನೋ ಒಂದು ತಿಂದು ಮಲಗಿದ್ರೆ ಸಾಕು ಅನ್ನೋ ಲೆವೆಲಿಗೆ ಆಗಿರುತ್ತೆ. ಸೊ ನೀವು ಏನಾದರೂ ಪ್ರಾಪರಾಗಿ ನಿಮ್ಮ ನ್ಯೂಟ್ರಿಯೆಂಟ್ ರಿಚ್ ಫುಡ್ ಹೋಗಬೇಕು ಅಂತಂದರೆ ಇಟ್ ವಿಲ್ ಬಿ ಅ ಬ್ರೇಕ್ಫಾಸ್ಟ್ ಓನ್ಲಿ. ಸೊ ನೀವು ಅದನ್ನೇ ಸ್ಕಿಪ್ ಮಾಡಿ ನೀವು ಲಂಚು ಮತ್ತು ಡಿನ್ನರಲ್ಲಿ ಕವರಪ್ ಮಾಡ್ಕೋತೀರಾ ಅಂತ ಅಂದರೆ ನೋ, ಇಟ್ ಈಸ್ ಅನ್ಕೋಬೋದು ಅಷ್ಟೇ, ಬಟ್ ಅದು ರಿಯಾಲಿಟಿ ಇಟ್ ಈಸ್ ನಾಟ್ ಪಾಸಿಬಲ್. ಸೊ ದ ಥಿಂಗ್ ಈಸ್ these are the three main reasons which I would give that one should not skip their breakfast is, the first thing is it will be leading to overeating, and the second thing is so you will be getting hungriness, and the third thing is so you will be losing all the nutrients, that is you will be finding a problems of a nutrient deficiencies. So that's why don't skip your breakfast, have your breakfast, plan the thing and have your breakfast. ಓಕೆ, ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದ್ರೆ ಬೇರೆ ಯಾರಿಗಾದರೂ ಇದು ಹೆಲ್ಪ್ ಆಗ್ಬೋದು ಅಂತ ಅನಿಸಿದರೆ ಅವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಏನಾದರೂ ನಿಮ್ಮದು ಕ್ವೆರೀಸ್ ಇತ್ತು ಅಂದರೆ ಯು ಕ್ಯಾನ್ ಕಮೆಂಟ್, ಸೊ ಐ ಟ್ರೈ ಟು ರಿಪ್ಲೈ ಓವರ್ ದಟ್. ಆ್ಯಂಡ್ ಬೇರೆ ಯಾವ್ದಾದ್ರು ಟಾಪಿಕ್ಸ್, ಪರ್ಟಿಕ್ಯುಲರ್ ಟಾಪಿಕ್ಸಲ್ಲಿ ನಿಮಗೆ ಯಾವುದಾದ್ರು ವಿಷಯಗಳ ಬಗ್ಗೆ ಮಾತಾಡಬೇಕು ನ್ಯೂಟ್ರಿಯೆಂಟ್ ರಿಲೇಟೆಡ್ ಅಂತ ಅಂದರೆ ಸೊ ಯು ಕ್ಯಾನ್ ಈವನ್ ಕಮೆಂಟ್ ಓವರ್ ದ ಕಮೆಂಟ್ ಸೆಕ್ಷನ್. Yes, okay. Thank you. We'll see you in the next video. Bye. Take care all.